ದರ್ಶನ್ ಅವರು ಮಾತಾಡಬೇಕು ಪ್ಲೀಸ್. ಕೆಮಿಕಲ್ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ಸು, 21-22 ವರ್ಷದಿಂದ ಪರಿಚಯ. ಈ ಫಿಲಮಲ್ಲಿ ನೀವು ಸ್ಟ್ರಗಲ್ ನೋಡ್ತೀರಾ, ಅದು ಆ್ಯಕ್ಚುಲಿ ಅವ್ನ ಲೈಫಲ್ಲೂ ಆ ಥರ ಸ್ಟ್ರಗಲ್ ಇದೆ. ಅವ್ರ ತಾಯಿ ಕೂತಿದ್ದಾರೆ, ನಾನು ಯಾರನ್ನೂ ನೋಡ್ತಾ ಇಲ್ಲ, ಅವ್ರ ತಾಯಿನ ನೋಡ್ತಾ ಇದ್ದೀನಿ. ಅವ್ರ ಹತ್ರ ಜೋಳದ ರೊಟ್ಟಿ ತಿಂದಿದ್ದೀವಿ ನಾವು, ಅದೆಲ್ಲ ಜ್ಞಾಪಕಕ್ಕೆ ಬರುತ್ತೆ. ಗದಗ ಜಿಲ್ಲೆ ತಿಮ್ಮಾಪುರದಲ್ಲಿ ಶೂಟಿಂಗ್ ಆಗಿರೋದು, ಅದು ಶ್ರೀಕಾಂತನ ಊರು. ನವೀನ್ ಸರ್ ಒಂದು ಮಾತು ಹೇಳ್ತಾ ಇದ್ರು, ಅವರು ಫಸ್ಟ್ 1 ಲಕ್ಷ ಹಾಕಿದ್ರು, ಆಮೇಲೆ ಶ್ರೀಕಾಂತ್ 1 ಲಕ್ಷ ಹಾಕಿದ್ರು ಪ್ರೊಡ್ಯೂಸರ್ ಪಿಚ್ಚಿಗೆ ಅಂತ. 3ನೇ ಲಕ್ಷ 4ನೇ ಲಕ್ಷ ಇಲ್ಲಿ ನಿಂತಿದೆ. ಅದೊಂದು ನಮ್ಮ ತುಂಬ ಜನ ಫ್ರೆಂಡ್ಸು, ನಮ್ಮ ಕೆಮಿಕಲ್ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ಸ್, ಆರ್ ವಿ ಕಾಲೇಜ್ ಫ್ರೆಂಡ್ಸ್ ಎಲ್ಲಾನು ಒಂದಷ್ಟು ದುಡ್ಡು ಕೂಡಿಟ್ಟು ಎಲ್ಲ ಸ್ಯಾಲರಿ ಇಡು ದುಡ್ಡು ಹಾಕಿ ಸಿನಿಮಾ ಮಾಡಿದ್ದು. ಅದ್ರ ಜೊತೆಗೆ ಇ ಎಫ್ ಜಿ ಅವ್ರದ್ದೊಂದು ದೊಡ್ಡ ಕಾಣಿಕೆ, ಬಿಕಾಸ್ ದೇ ಆರ್ ದ ಏನೋ ಜೈಂಟ್ ಕಿಲ್ಲರ್ಸ್ ಅಂತ ಹೇಳ್ಬೋದು ಅವರು. ಅದನ್ನು ನಾನು ಇವತ್ತು ನೆನೆಸ್ಕೋಬೇಕು. ನಾವು ಅವ್ರ ಪರವಾಗಿ, ನಮ್ಮ ಫ್ರೆಂಡ್ಸ್ ಪರವಾಗಿ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ. ಪ್ರತಿ ಸಾರಿ ಇವನು ನಮ್ಮೂರಿಗೆ ಎಳ್ಳಮಾವಾಸ್ಯೆ ಕರ್ಕೊಂಡು ಹೋಗ್ತಿಲ್ಲೇ, ಬೆಳದಿಂಗ್ಳಲ್ಲಿ ಊಟ ಮಾಡೋಣ, ಬೆಳದಿಂಗ್ ಯಾವತ್ತೂ ಕರ್ಕೊಂಡು ಹೋಗಲಿಲ್ಲ ಇವನು ಎಳ್ಳಮಾವಾಸ್ಯೆಗೆ. ಬಹುಶಃ ಕ್ಷೇತ್ರಪತಿ ಇದು ಸಕ್ಸಸ್ಸಿಗೆ ನಾವು ಎಳ್ಳಮಾವಾಸ್ಯೆಗೆ ಹೋಗ್ತೀವಿ ಅಂತ ಅನಿಸುತ್ತೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಇದಕ್ಕೆ ಎಲ್ಲರೂ ಹೇಳ್ತಾ ಇದ್ರು ಜೋಡೆತ್ತು ಅಂತ. ನವೀನ್ ಸರ್ ಮತ್ತು ಶ್ರೀಕಾಂತ್ ಇಬ್ಬರು ಜೋಡೆತ್ತಿನ ಹಾಗೆ ಹೇಳಿದ್ನಲ್ಲ, 1 ಲಕ್ಷ 1 ಲಕ್ಷ 2 ಲಕ್ಷದಿಂದ ಶುರುವಾದ ಇದು ಒಂದು ಡ್ರೀಮ್ ಇಲ್ಲಿವರೆಗೆ ಬಂದು ನಿಂತಿದೆ. ಇದು ಬರೀ ಸಿನಿಮಾ ಅಲ್ಲ, ಇಟ್ ಶುಡ್ ಗೋ ಬಿಯಾಂಡ್ ಸಿನಿಮಾ. ಪಿ ಸಾಯಿನಾಥ್ ಅವರು ಒಂದು ಮಾತು ಹೇಳ್ತಾರೆ, ಅಗ್ರಿಕಲ್ಚರ್ ಕ್ರೈಸಿಸ್ ಈಸ್ ಅ ಸೋಷಿಯಲ್ ಕ್ರೈಸಿಸ್ ಅಂತ ಎಲ್ಲರೂ ಮಾತಾಡ್ತಾರೆ. ಆದರೆ ಪಿ ಸಾಯಿನಾಥ್ ಅವ್ರು ಹೇಳ್ತಾರೆ, ಇಟ್ಸ್ ನಾಟ್ ಅ ಸೋಷಿಯಲ್ ಕ್ರೈಸಿಸ್, ಇಟ್ಸ್ ಅ ಹ್ಯುಮ್ಯಾನಿಟೇರಿಯನ್ ಕ್ರೈಸಿಸ್. ಈ ಗ್ಲೋಬಲ್ ವಾರ್ಮಿಂಗ್ ಏನಂತೀವಿ, ಅಗ್ರಿಕಲ್ಚರ್ ಇಲ್ಲ ಅಂದರೆ ನಾವು ಯಾರೂ ಇಲ್ಲ. ಸೊ ಹಾಗಾಗಿ ನಂದು ಒಂದೇ ವಿಷ್ಯು, ದಿಸ್ ಸಿನಿಮಾ ಶುಡ್ ಗೋ ಬಿಯಾಂಡ್ ಸಿನಿಮಾ. ಸಿನಿಮಾಗಿಂತ ಮೀರಿದ್ದೇನೋ ಒಂದು ಆಗಬೇಕು, ಅದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ಹೀಗೆ ಇರಲಿ, ನಮ್ಮನ್ನ ಕೈ ಹಿಡೀರಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು ಸರ್.